ನಮಸ್ಕಾರ. ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಮ್ಕರ್. ಪ್ರಭಾವಿ ಸಂಸದರ ವಿಡಿಯೋ ಆಡಿಯೋ ಎರಡೂ ಕೂಡ ಇದೆ. ಇದು ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಿರೋದಲ್ಲ ಅಂತ ಈಗ ಸವಾಲು ಹಾಕಿರೋದು. ವಿಡಿಯೋ ಇಲ್ಲದೆ ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯ ಇದೆಯಾ? ಅದನ್ನು ಜನರ ಮುಂದೆ ಇಡ್ತೀನಿ ಅಂತ ಶಾಸಕರೇ ಈಗ ಸಂಸದರ ವಿರುದ್ಧ ಅಖಾಡಕ್ಕೆ ಇಳಿದಿದ್ದಾರೆ. ಸೊ ಇನ್ನೊಂದು ಹಂತಕ್ಕೆ ಹೋಗ್ತಾ ಇದೆ ರಾಜಕಾರಣ ಈ ಕ್ಷೇತ್ರದಲ್ಲಿ, ಚುನಾವಣೆಯ ಹೊಸ್ತಿಲಲ್ಲಿ. ಯಾವ ದಾಖಲೆ ಹಾಗಾದರೆ ಏನು ವಿಚಾರ, ಮಾಹಿತಿ ನಿಮ್ಮದೇ ಇಡ್ತಾ ಇದ್ದೀವಿ. ಮಿಸ್ ಮಾಡ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ವೀಕ್ಷಕರೇ, ರಾಜ್ಯ ರಾಜಕಾರಣನೇ ಒಂದು ತೂಕ, ಆದರೆ ಮಂಡ್ಯ ರಾಜಕಾರಣನೇ ಇನ್ನೊಂದು ತೂಕ ಅನ್ನೋದು ಹಿಂದಿನ ಚುನಾವಣೆಗಳಲ್ಲಿ ಸಾಬೀತಾಗಿದೆ. ಈಗ ಇನ್ನೊಂದು ಆಯಾಮವನ್ನು ಪಡ್ಕೊಳ್ತಾ ಇದೆ ಮಂಡ್ಯ ಪಾಲಿಟಿಕ್ಸ್. ಎಲೆಕ್ಷನ್ ಹತ್ತಿರ ಬರ್ತಾ ಇದ್ದ ಹಾಗೆ ಇನ್ನಷ್ಟು ಬಿಸಿ ಏರಿಸ್ಕೊಳ್ತಾ ಇದೆ ಮಂಡ್ಯ ರಾಜಕಾರಣ. ಈಗ ಸಂಸದೆ ಸುಮಲತಾ ಅವ್ರ ವಿರುದ್ಧ ಪ್ರತಿ ಹಂತದಲ್ಲೂ ಕೂಡ ಶಾಸಕರು ತಿರುಗಿ ಬೀಳ್ತಾ ಇದ್ದಾರೆ, ಆರೋಪ ಮಾಡ್ತಿದ್ದಾರೆ. ಸಂಸದೆ ಸುಮಲತಾ ಅವರು ಕೂಡ ಆಣೆ ಪ್ರಮಾಣ ಅಂತ ಶಾಸಕರಿಗೆ ಸವಾಲು ಎಸೆತಿದ್ದಾರೆ. ಇದರ ನಡುವೆ ಈಗ ಶ್ರೀರಂಗಪಟ್ಟಣ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರು ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಏನು ಸುಮ್ಮನೆ ಆರೋಪ ಮಾಡೋದಕ್ಕೆ, ವಾಗ್ದಾಳಿ ನಡೆಸೋದಕ್ಕೆ ಅಂತ ಹೇಳ್ತಿದ್ದೀವಿ ಅಂತ ಅಂದುಕೊಂಡಿದ್ದೀರೋ? ಇಂಚಿಂಚು ವಿಡಿಯೋ ವಿತ್ ಕ್ಲಿಯರ್ ಆಡಿಯೋ ನಮ್ಮ ಹತ್ರ ಇದೆ, ಏನೇನು ನಡೆಸಿದ್ದೀರಾ ಅನ್ನುವಂಥ ಸಂಪೂರ್ಣ ದಾಖಲೆ ನಮ್ಮ ಹತ್ರ ಇದೆ ಅಂತ ಸವಾಲು ಹಾಕಿದ್ದಾರೆ. ಜನತಾ ನ್ಯಾಯಾಲಯದ ಮುಂದೆ ಅದನ್ನು ತೆಗೆದಿಡ್ತೀನಿ ಅಂತ. ಈಗಾಗಲೇ ಡೀಲಿಂಗ್ ಬಗ್ಗೆ, ಭ್ರಷ್ಟಾಚಾರ, ಕಮಿಷನ್ ಯಾರು ಹೊಡೆದಿದ್ದಾರೆ ಅನ್ನೋದ್ರ ಬಗ್ಗೆ ಎಮ್ ಎಲ್ ಎ ಎಂ ಪಿ ನಡುವೆ ಜಟಾಪಟಿ ನಡೀತಿದೆ. ಪುಟ್ಟರಾಜು ಅವರು ಸವಾಲು ಹಾಕಿದರು, ಅದಕ್ಕೆ ಇವರು ಸುಮಲತಾ ಅವರು ಆಣೆ ಪ್ರಮಾಣ ಅಂತ ವಾಪಸ್ ತಿರುಗೇಟ್ಕೊಟ್ರು. ರವೀಂದ್ರ ಶ್ರೀಕಂಠಯ್ಯ ಕೂಡ ಎಂಟ್ರಿ ಆಗಿದ್ದಾರೆ. ಈಗ ಏಟ್ರಿಯಾ ಹೋಟೆಲ್ನಲ್ಲಿ ನಡೆದಂತಹ ಮೀಟಿಂಗ್ನ ಸಂಪೂರ್ಣ ರಹಸ್ಯವನ್ನು ಹೊರಗೆ ಇಡ್ತೀವಿ, ಆಡಿಯೋ ವಿಡಿಯೋ ಸಮೇತ ಅಂತ ಅಖಾಡಕ್ಕೆ ಇಳಿದಿದ್ದಾರೆ ರವೀಂದ್ರ ಶ್ರೀಕಂಠಯ್ಯ ಅವರು. ಸುಮಲತಾ ಆಪ್ತರು ಏಟ್ರಿಯಾ ಹೋಟೆಲ್ನಲ್ಲಿ ದಿಲೀಪ್ ಬಿಲ್ಡ್ಕಾನ್ ಈ ಕಂಪನಿ ಅಧಿಕಾರಿಗಳ ಜೊತೆಗೆ ಪರ್ಸೆಂಟೇಜ್ ಡೀಲ್ ನಡೆಸಿದಂಥ ಕ್ಲಿಯರ್ ಆಡಿಯೋ ವಿಡಿಯೋ ನನ್ನ ಹತ್ರ ಇದೆ, ಜನತಾ ನ್ಯಾಯಾಲಯದ ಮುಂದೆ ಅದನ್ನು ತೆರೆದಿಡ್ತೀನಿ ಸದ್ಯದಲ್ಲಿಯೇ. ಯಾವ ಟೈಮ್ ಸೂಕ್ತ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು, ಆ ಟೈಮ್ಗೆ ಸರಿಯಾಗಿ ಹೊರಗಡೆ ಬಿಡ್ತೀನಿ. ಏನು ಆಡಿಯೋ ವಿಡಿಯೋ ಇಲ್ಲದೆ ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಇದೆಯಾ? ಇಂಥ ಆರೋಪ ಸುಮ್ಮನೆ ಮಾಡೋದಕ್ಕೆ ಸಾಧ್ಯತೆ ಇದೆಯಾ? ಸಂಪೂರ್ಣವಾದ ದಾಖಲೆ ನನ್ನ ಹತ್ರ ಇದೆ ಅಂತ ಸುಮಲತಾ ಅವ್ರ ವಿರುದ್ಧ ಕಿಡಿಕಾರಿದ್ದಾರೆ. ಮತ್ತೊಬ್ಬರ ಬಗ್ಗೆ ಆರೋಪ ಮಾಡುವ ನಿಮ್ಮ ಯಾವ್ಯಾವ ಡಾಕ್ಯುಮೆಂಟ್ಸ್, ಯಾರ್ಯಾರ ಹತ್ರ ಇದೆ, ರಹಸ್ಯ ಏನೇನಿದೆ ಅನ್ನೋದು ಗೊತ್ತಿದ್ದು ಹೀಗೆ ಮಾತಾಡ್ತಿದ್ದೀರಾ ಅಂತ ಕಿಡಿಕಾರಿರೋದು. ಹಾಗೆ ಸುಮಲತಾ ಅವರು ಈ ಆಡಿಯೋ ಇದೆ ಆಡಿಯೋ ಇದೆ ಅಂತ ಹೇಳ್ತಾ ಇದ್ದಿದ್ದಕ್ಕೆ ತಿರುಗೇಟ್ ಕೊಟ್ಟಿದ್ದರು. ಏಟ್ರಿಯಾ ಹೋಟೆಲ್ನ ಯಾವ್ಯಾವ ವಿಡಿಯೋ ಬೇಕ್ರಿ ನಿಮಗೆ, ಎಲ್ಲ ಕೊಡ್ತೀನಿ ಬನ್ನಿ ಅಂತ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತಿರುಗೇಟ್ ಕೊಟ್ಟಿದ್ದಾರೆ ಶ್ರೀಕಂಠಯ್ಯ ಅವರು, ರವೀಂದ್ರ ಶ್ರೀಕಂಠಯ್ಯ ಅವರು. ನಿಮ್ಮ ಮೋಜು ಮಸ್ತಿ ವೈಯಕ್ತಿಕ ಜೀವನದ ಪಾರ್ಟಿ ವಿಡಿಯೋದ ಬಗ್ಗೆ ನಾವು ಮಾತಾಡ್ತಿಲ್ಲ ಮೇಡಮ್, ಯಾವ ವಿಡಿಯೋ ಇದೆ ಅನ್ನೋದನ್ನು ಜನರ ಮುಂದೆ ಇಡ್ತೀವಿ, ನೀವು ನೋಡ್ಕೊಳ್ಳಿ ಅಂತ ಸವಾಲು ಹಾಕಿರೋದು. ಸೊ ಮಂಡ್ಯ ರಾಜಕಾರಣ ಈಗ ರಣರೋಚಕ ಟ್ವಿಸ್ಟ್ ಪಡ್ಕೊಳ್ತಿದೆ. ನಿಜವಾಗಿಯೂ ವಿಡಿಯೋ ಇದ್ದದ್ದೇ ಹೌದಾದರೆ ಅದು ಯಾವ ರೀತಿ ಮುಳುವಾಗಲಿದೆ ಸುಮಲತಾ ಅವ್ರಿಗೆ, ಅಥವಾ ಇದಕ್ಕೆ ಎಂ ಪಿ ಸುಮಲತಾ ಯಾವ ರೀತಿ ತಿರುಗೇಟು ಕೊಡ್ತಾರೆ, ಕಾದು ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ತೀರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ. ಥ್ಯಾಂಕ್ ಯು.